ನಾನು ಹೈದರಾಬಾದ್ ಕರ್ನಾಟಕ ಭೋವಿ ಜನಸೇವಾ ಸಂಘ ಅಧ್ಯಕ್ಷೆ ಮತ್ತು ರೈತನು ನಾನು. ಇವತ್ತು ರೈತರ ಹೋರಾಟ ಯಾತ್ರ ಸಲುವಾಗಿ ಮುಖ್ಯವಾಗಿ ಅಂದರೆ ಮೊನ್ನೆ ಮುಖ್ಯಮಂತ್ರಿ ಬಂದಾಗ ನಾವು ಬೆಳೆ ವಿಮೆ ಕೊಡ್ತಂದು ನಾವು ಒಂದು ವಾರನಾಗ ಬಿಡುಗಡೆ ಮಾಡ್ತೀವಿ, ಇನ್ನೂ ತನಕ ಬಿಡುಗಡೆ ಮಾಡಲಿಲ್ಲ. ಮತ್ತು ಈಗೇನದ ಬರಗಾಲ ಘೋಷಣೆ ಮಾಡಬೇಕು, ಬರಗಾಲ ಘೋಷಣೆ ಮಾಡಿ ಎಕರೆಕ್ಕೆ 30,000 ರೂಪಾಯಿ ಪರಿಹಾರ ತಕ್ಷಣ ಕೊಡಬೇಕು. ಮತ್ತು ರೈತರ ಸಾಲ 1 ಲಕ್ಷವರೆಗೆ ಅಂದಿದ್ರಿ, 1 ಲಕ್ಷವರೆಗೆ ಮನ್ನಾ ಮಾಡಿದ್ರೆ ಉಪಯೋಗ ಆಗಲ್ಲ. ರೈತರ ಸಾಲ ಎಷ್ಟಿದೆ ಪೂರ್ಣ ಮನ್ನಾ ಮಾಡಬೇಕು. ಹೈದರಾಬಾದ್ ಕರ್ನಾಟಕದಲ್ಲಿ ಎಲ್ಲಿ ಮಳೆ ಬಂದಿಲ್ಲ, ಹೈದರಾಬಾದ್ ಕರ್ನಾಟಕದ ಪೂರ ಆಲ್ ರೈತರು ಸಾಲ ಮನ್ನಾ ಮಾಡಬೇಕು. ಎರಡನೇದೇನಪ್ಪ ಅಂದರೆ ಈಗೇನು ಬೆಳೆ ವಿಮೆ ಸಿಕ್ಕಿಲ್ಲ, ರೈತರ ಸಾಲ ಪರಿಹಾರ ಆಗಿಲ್ಲ, ಮತ್ತು ಯಾವ ಇದು ಆಗ್ತಾಯಿಲ್ಲ. ಇದು ನಮ್ಮಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಎಲ್ಲರೂ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಮಂತ್ರಿಗಳು ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಗೃಹ ಮಂತ್ರಿ ಇರ್ಬೋದು, ನಮ್ಮ ಪ್ರಿಯಾಂಕಾ ಸಾಹೇಬರು ಈಗ ಉಸ್ತುವಾರಿ ಸಚಿವರನ್ನಾರ ಮಂತ್ರಿನಾರ, ಈಗ ಅವರೇ ಇದಕ್ಕೆ ಸಂಪೂರ್ಣ ಗಮನ ಹರಿಸಿ ಈ ರೈತರದ ಸಾಲ ಮತ್ತು ಮನ್ನಾ ಮಾಡಬೇಕು ಮತ್ತು 30,000 ರೂಪಾಯಿ ಪರಿಹಾರ ಕೊಡಬೇಕು. ಮತ್ತು ಇನ್ನೊಂದು ಹೈದರಾಬಾದ್ ಕರ್ನಾಟಕದಲ್ಲೇ ನಾವು ವರ್ಷ ರೇಷ್ಮೆ ಗೂಡು ಸುಮಾರು 60% ಮಳೆ ಇರಲಾರ ಬಟ್ಟಿ ರೇಷ್ಮೆ ಬೆಳೆಯುವಂಥ ರೈತರದ್ದು ಕುಸಿದು ಬಿದ್ದಿದೆ. ಆ ರೈತರಿಗೂ ಸಹ ಎಕರೆಗೆ 30,000 ರೂಪಾಯಿ ಪರಿಹಾರ ಕೊಡಬೇಕು. ರೇಷ್ಮೆ ಗೂಡು ಬೆಳೀತೋ ರೈತರಿಗೂ ಪ್ರತಿಯೊಂದು ಜಾಗನಾಗಲಿ ಮಳೆ ಬರಲಾರಕ್ಕೆ ಭಾಳ ದೊಡ್ಡ ಸಮಸ್ಯೆ ಆಗಿದೆ. ಎಲ್ಲರಿಗೂ ಏನದ ಪರಿಹಾರ ಇಮಿಡಿಯೇಟ್ಲಿ ಕೊಟ್ಟು ಸರ್ಕಾರ ಭಾಳ ಗಮನ ಹರಿಸಬೇಕು. ಈಗ ಭಾಳ ಲೇಟ್ ಆಗಿದ್ರೆ ರೈತರೆಲ್ಲ ರುಚಿಗೆ ಹೇಳ್ತಾರೆ. ಇವು ಯಾವೇ ಪರಿಹಾರ ಯಾವೇ ಒಂದು ತಿಂಗಳೊಳಗಾಗಿ ಎಲ್ಲ ಸರ್ಕಾರ ಬಗೆಹರಿಸ್ತಿದ್ರೆ ನಾವು 1 ತಾರೀಕು ಮತ್ತೆ ಹೋರಾಟ ಮಾಡ್ತೀವಿ ಅಂತ ಎಲ್ಲ ರೈತರು ಮನವಿ ಮಾಡೀವಿ. 1 ತಾರೀಕು ನಂತರ ಈಗ ಅವರು ಒಂದು ಪರಿಹಾರ ಕೊಡಲಿಲ್ಲ ಮತ್ತೆ ಹೋರಾಟ ಮುಂದೆ ಹೋಗ್ಬೇಕಾಗ್ತದೆ. ಯಾಕಂದ್ರೆ ನಮ್ಮದು ಭಾಗದು ಮೊನ್ನೆ ಈಗ ನಮ್ಮ ಪ್ರಿಯಾಂಕಾ ಸಾಬ್ರು ಅದ, ಪ್ರಿಯಾಂಕಾ ಸಾಬ್ರು ಈ ಭಾಗದಲ್ಲಿ ಕೆಲವು ಭಾಳ ಮಂದಿ ಹೇಳ್ತಾರೆ ಅವ್ರು ಲಕ್ಷ ಕೊಡ್ತಾಯಿಲ್ಲ ಹಂಗೆ ಹಿಂಗಂತೆ. ಅವ್ರು ನೀವು ಅವ್ರು ಅಂದಂಗೆ ಮಾಡ್ಲಿಕ್ಕೆ ಹೋಗ್ಬಾರ್ದು. ತಕ್ಷಣ ಏನದ ನಿಮ್ದು ಏನು ನಿಮ್ಮ ಶಕ್ತಿ ಅದ ಅದು ಶಕ್ತಿ ತೋರಿಸ್ಬೇಕಾದ್ರೆ ತಕ್ಷಣ ಸಾಲ ಮನ್ನಾ ಆಗಬೇಕು. ಮತ್ತು ಇದು ಒಂದು ಎಕರೆಗೆ 30,000 ರೂಪಾಯಿ ಪರಿಹಾರ ಕೊಡಬೇಕು. ಮತ್ತು ಈಗ ಹೈದರಾಬಾದ್ ಕರ್ನಾಟಕ ತುಂಬ ಬರಗಾಲ ಇದೆ, ಬರಗಾಲ ಘೋಷಣೆ ಮಾಡಬೇಕಂತೇಳಿ ತಮ್ಮೆಲ್ಲ ಮುಖ್ಯಮಂತ್ರಿ ಗೃಹ ಮಂತ್ರಿ ಎಲ್ಲರ ಬಲ್ಲಿ ನಾನು ಏನಂತೇಳಿ. ನನ್ನ ಹೆಸರು ಭಗವಾನಿ ಭೋವಿ. ನಾನು ಹೈದರಾಬಾದ್ ಕರ್ನಾಟಕ ಭೋವಿ ಜನಸೇವಾ ಸಂಘ ಅಧ್ಯಕ್ಷ ಮತ್ತು AS ಹಾಸ್ಪಿಟಲ್ ಕಾರ್ಮಿಕ ಅಧ್ಯಕ್ಷ.